ನಮಸ್ಕಾರ ವೀಕ್ಷಕರೇ, ದಿನಕ್ಕೊಂದು ಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಾಂಛನಾ ಗೌಡ. ಹಿಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಕತೆ ಹೇಳಿದ್ದೆ, ಪಾಂಡವರು ವನವಾಸ ಯಾತ್ರೆಯನ್ನು ಕೈಗೊಂಡಿದ್ರು, ಹಾಗೆ ವನವಾಸದಲ್ಲಿ ಇದ್ದಾರೆ ಇವಾಗ ಅಂತ. ಹಾಗೆ ಪಾಂಡವರನ್ನು ನೋಡಲಿಕ್ಕೆ ಅಂತ ಕೃಷ್ಣ ಹಾಗೂ ದೃಷ್ಟದ್ಯುಮ್ನನು ಅಲ್ಲಿಗೆ ಬರ್ತಾರೆ. ಬಂದು ಪಾಂಡವರ ಸ್ಥಿತಿಯನ್ನು ನೋಡಿ, ಅವರು ಇರುವಂತಹ ಸ್ಥಿತಿಯನ್ನು ನೋಡಿ ಅವರಿಗೆ ಬಹಳ ಬೇಸರ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಕೃಷ್ಣನಿಗೆ ಕೌರವರ ಮೇಲೆ ತುಂಬಾ ಕೋಪ ಬರುತ್ತೆ. ಕೃಷ್ಣನು ಯುಧಿಷ್ಠಿರನಿಗೆ ಹೇಳ್ತಾನೆ, ಏನು ಅಂದರೆ, ಇಂತಹ ಒಂದು ಅನ್ಯಾಯ ನಡೆದು ಹೋಯ್ತಲ್ಲ, ಹಾಗಾಗಿ ಇದು ಪಗಡೆ ಆಟ ಆಡಬೇಕಾದ್ರೆ ಅದು ಅನ್ಯಾಯದಲ್ಲಿ ಆಗಿರುವಂತಹ ಒಂದು ಆಟ. ಹಾಗಾಗಿ ನೀನು ವನವಾಸ ಯಾತ್ರೆಯನ್ನು ಯಾಕೆ ಕೈಗೊಂಡಿದ್ದೀಯಾ? ನಮ್ಮ ಜೊತೆ ಅನೇಕ ಸೈನ್ಯ ಇದೆ, ಬಾ ಇವಾಗಲೇ ಹೋಗಿ ಯುದ್ಧ ಮಾಡೋಣ ಅಂತ ಕೃಷ್ಣ ಯುಧಿಷ್ಠಿರನಿಗೆ ಹೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಇಲ್ಲ ಕೃಷ್ಣ, ಇದು ಸಾಧ್ಯ ಇಲ್ಲ. ಯಾಕಂದರೆ ಇವಾಗಲೇ ನಾನು ವನವಾಸವನ್ನು ಕೈಗೊಂಡಾಯಿತು, ಹಾಗೆ ಇದು ನಡಿಬೇಕು ಅಂತ ವಿಧಿಯಲ್ಲಿ ಬರೆದಿತ್ತು, ಹಾಗೆ ಇಂತಹ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ಹಾಗಾಗಿ ಇದನ್ನು ಯಾರಿಂದಲೂ ಸರಿ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಯುಧಿಷ್ಠಿರನು ಹೇಳ್ತಾನೆ. ಕೃಷ್ಣನಿಗೆ ಬಹಳ ಬೇಸರ ಆಗತ್ತೆ. ಹಾಗೆ ಅರ್ಜುನನು ಕೃಷ್ಣನನ್ನು ಸಮಾಧಾನ ಮಾಡ್ತಾನೆ. ಹೀಗೆ ಇರಬೇಕಾದ್ರೆ ದ್ರೌಪದಿಗೆ ತನ್ನ ಅಣ್ಣ ಹಾಗೂ ಕೃಷ್ಣನನ್ನು ನೋಡಿ ಬಹಳ ಬೇಸರ ಆಗಿ ಅವಳು ಜೋರಾಗಿ ಅತ್ತು ಬಿಡ್ತಾಳೆ. ಹಾಗಾಗಿ ಇದನ್ನು ನೋಡಿ ಕೃಷ್ಣ ಹಾಗೂ ಅಲ್ಲಿರುವಂಥ ಎಲ್ಲರಿಗೂ ಬಹಳ ಬೇಸರ ಆಗುತ್ತೆ. ಅವಳು ಜೋರಾಗಿ ಅಳ್ತಾ ತನಗೇನಾಗಿದೆ ತನ್ನಲ್ಲಿರುವಂಥ ನಿವೇದನೆಯನ್ನು ಅವರ ಮುಂದೆ ತೋಡ್ಕೋತಾಳೆ. ಹಾಗೆ ದ್ರೌಪದಿ ಹೇಳ್ತಾರೆ, ಏನು ಅಂದರೆ, ತನ್ನ ಗಂಡಂದಿರು ನನಗೆ ಏನೂ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಯಾಕಂದರೆ ಒಬ್ಬ ಭೀಮ ಇರ್ಬೋದು, ಭೀಮ ಬಲಶಾಲಿ, ಹಾಗೆ ಅರ್ಜುನನು ಬಲಶಾಲಿ, ಎಲ್ಲರೂ ಬಲಶಾಲಿ, ಆದರೆ ಏನು ಬಂತು ಪ್ರಯೋಜನ? ತನ್ನ ಹೆಂಡತಿಯನ್ನು ಕೌರವರು ಅಷ್ಟೊಂದು ಬೇಡದ ಮಾತುಗಳಿಂದ ನಿಂದಿಸಿದಾಗ, ಅದೇ ರೀತಿ ಒಂದು ಕೆಟ್ಟ ರೀತಿಯಿಂದ ವರ್ತನೆ ಮಾಡಿದಾಗ ಯಾರೂ ನನಗೆ ಸಹಾಯ ಮಾಡಲಿಲ್ಲ. ನೀನು ಇಲ್ಲದಿದ್ದರೆ ನಾನು ಅಲ್ಲಿ ನನ್ನ ಸ್ಥಿತಿಯನ್ನು ಯಾರ ಮುಂದೆನೂ ತೋಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅಂತ ಕೃಷ್ಣನಿಗೆ ತನ್ನ ನಿವೇದನೆಯನ್ನು ತೋಡ್ಕೊಳ್ತಾಳೆ. ಹಾಗೆ ಕೃಷ್ಣನ ಮುಂದೆ ಜೋರಾಗಿ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಹಾಗೆ ಕೃಷ್ಣನು ಅವಳನ್ನು ಸಮಾಧಾನ ಮಾಡ್ತಾಳೆ. ಹಾಗೆ ದ್ರೌಪದಿ ಹೇಳ್ತಾಳೆ, ಎಷ್ಟೇ ರಾಜಸೂಯ ಯಾಗವನ್ನು ಮಾಡಿದರೆ ಏನು ಬಂತು ಪ್ರಯೋಜನ? ದುಶ್ಯಾಸನನು ತನ್ನ ಕೂದಲನ್ನು ಹಿಡಿದು ಎಳೆದಾಗ, ತನ್ನ ಸೀರೆಯನ್ನು ಎಳೆದಾಗ ಯಾರೂ ಬಂದು ನನಗೆ ಸಹಾಯ ಮಾಡಲಿಲ್ಲ. ನನ್ನ ಗಂಡಂದಿರು ಏನು ಅಲ್ಲೇ ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ರೆ ವಿನಃ ಯಾರೂ ಕೂಡ ಬಂದು ಸಹಾಯವನ್ನು ಮಾಡಲಿಲ್ಲ. ಇದು ಧರ್ಮವಲ್ವಾ? ಧರ್ಮ ಎಲ್ಲಿಗೆ ಹೋಯಿತು ಅಂತ ಪ್ರಶ್ನೆಯನ್ನು ಮಾಡ್ತಾಳೆ. ಆಗ ಕೃಷ್ಣನು ಅದಕ್ಕೆಲ್ಲ ಸಮಾಧಾನವನ್ನು ಮಾಡಿ ದ್ರೌಪದಿಗೆ ಹೇಳ್ತಾನೆ, ಏನು ಅಂದರೆ, ತಂಗಿ ನೀನು ಚಿಂತೆ ಮಾಡಬೇಡ, ಈಗ ನಡೆದು ಹೋಗಾಯಿತು, ಆದರೆ ಮುಂದಿನ ಭವಿಷ್ಯತ್ ಕಾಲದಲ್ಲಿ ಖಂಡಿತ ನಿನ್ನ ಗಂಡಂದಿರು ಇದಕ್ಕೆ ಸೇಡನ್ನು ತೀರಿಸ್ಕೊಳ್ತಾರೆ. ಹಾಗೆ 100 ಕೌರವರನ್ನು ಖಂಡಿತವಾಗಿ ಯುದ್ಧದಲ್ಲಿ ಸಾಯಿಸ್ತೀವಿ. ಅದೇ ರೀತಿ ದುಶ್ಯಾಸನನ ರಕ್ತವನ್ನು ಭೀಮನು ಖಂಡಿತವಾಗಿ ಕುಡಿತಾನೆ. ಅದೇ ರೀತಿ ದುರ್ಯೋಧನನ ತೊಡೆಗಳನ್ನು ಮುರಿದು ಅವನನ್ನು ಸಾಯಿಸ್ತಾರೆ, ಅವನನ್ನು ನಾಶ ಮಾಡ್ತೀವಿ. ಇದು ನನ್ನ ಪ್ರತಿಜ್ಞೆಯೂ ಕೂಡ ಅಂತ ದ್ರೌಪದಿಯನ್ನು ಸಮಾಧಾನ ಮಾಡ್ತಾಳೆ. ಅದೇ ರೀತಿ ಕೃಷ್ಣನು ಯುಧಿಷ್ಠಿರನಿಗೆ ಹೇಳ್ತಾನೆ, ನೀವು ಇಂತಹ ಒಂದು ಸ್ಥಿತಿಯಲ್ಲಿ ಬಂದಿರೋದು ನನಗೆ ತುಂಬಾ ಬೇಸರ ಆಗ್ತಾ ಇದೆ. ಯಾಕಂದರೆ ನೀವು ಬೇರೆಯಲ್ಲ, ನಾನು ಬೇರೆಯಲ್ಲ, ಯಾವುದೇ ರೀತಿಯಾದಂತಹ ತೊಂದರೆ ಕೂಡ ಎದುರಾದರೂ ನಾನು ಖಂಡಿತ ಸಹಾಯ ಮಾಡ್ತೀನಿ ಅಂತ ಯುಧಿಷ್ಠಿರನನ್ನು ಸಮಾಧಾನ ಮಾಡ್ತಾನೆ. ಅದೇ ರೀತಿ ನೀವು ಪಗಡೆಯಾಡುವ ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆಗೆ ಇರ್ತಾ ಇದ್ದರೆ ಇಂತಹ ಒಂದು ಅನ್ಯಾಯವಾಗುವುದನ್ನು ನಾನು ಖಂಡಿತ ಎದುರಿಸ್ತಿದ್ದೆ. ನಿಮಗೆ ಇಂತಹ ಪರಿಸ್ಥಿತಿಯನ್ನು ಬರೋದಕ್ಕೆ ನಾನು ಬಿಡ್ತಾ ಇರಲಿಲ್ಲ ಅಂತ ಕೃಷ್ಣನು ಯುಧಿಷ್ಠಿರನಿಗೆ ಹೇಳ್ತಾನೆ. ಅದೇ ರೀತಿ ನೀವು ಪಗಡೆಯಾಡುವಂತಹ ಸಂದರ್ಭದಲ್ಲಿ ನಾನು ದ್ವಾರಕೆಯಲ್ಲಿದ್ದೆ, ಹಾಗೆ ನನಗೆ ಅಲ್ಲಿ ಕೆಲವು ಕೆಲಸ ಕಾರ್ಯಗಳಿದ್ದವು, ಹಾಗಾಗಿ ನಾನು ಬರಲಿಕ್ಕೆ ಸಾಧ್ಯವಾಗಲಿಲ್ಲ ಅಂತ ಯುಧಿಷ್ಠಿರನಿಗೆ ಹೇಳಿ ಸಮಾಧಾನ ಮಾಡ್ತಾನೆ. ಅದೇ ರೀತಿ ಮುಂದಿನ ಭವಿಷ್ಯತ್ ಕಾಲದಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಸಹಾಯ ಬೇಕಾದರೂ ನನ್ನನ್ನು ನೀವು ಖಂಡಿತವಾಗಿ ಬಂದು ಕೇಳ್ಬೋದು. ಅದೇ ರೀತಿ ಎಲ್ಲ ರೀತಿಯ ಸಹಾಯವನ್ನು ನಾನು ನಿಮಗೆ ಖಂಡಿತವಾಗಿ ಮಾಡ್ತೀನಿ. ಹಾಗೆ ಮುಂದಿನ ಭವಿಷ್ಯತ್ ಕಾಲದಲ್ಲಿ ಕೌರವರನ್ನು ನಾಶ ಮಾಡಲಿಕ್ಕೆ ನಾನು ನಿಮ್ಮ ಕೈ ಜೋಡಿಸ್ತೀನಿ ಅಂತ ಹೇಳಿ ಪಾಂಡವರನ್ನು ಸಮಾಧಾನ ಮಾಡಿ, ಅದೇ ರೀತಿ ದ್ರೌಪದಿಯನ್ನು ಸಮಾಧಾನ ಮಾಡಿ ಕೃಷ್ಣನು ಅಲ್ಲಿಂದ ಹೊರ ನಡೆದು ಬಿಡ್ತಾನೆ. ಹಾಗಾಗಿ ಪಾಂಡವರಿಗೆ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಯಾಕಂದರೆ ಕೃಷ್ಣನು ನಮ್ಮ ಜೊತೆಗಿದ್ದಾನಲ್ಲ, ಯಾವುದೇ ರೀತಿಯಾದಂಥ ತೊಂದರೆಗಳು ಬರೋದಿಲ್ಲ ಅಂತ ತಮ್ಮನ್ನು ಸಮಾಧಾನ ಮಾಡ್ಕೋತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಯಾವ ರೀತಿಯಾದಂಥ ತೊಂದರೆಗಳನ್ನು ಪಾಂಡವರ ಎದುರಿಸ್ತಾರೆ ಆ ಕಾಡಿನಲ್ಲಿ ಅಂತ ನಾನು ನಿಮಗೆ ಹೇಳ್ತೀನಿ. ಅಲ್ಲಿಯವರೆಗೆ ನೋಡ್ತಾ ಇರಿ ನಯಾ ಟಿವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನಯಾ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.